ನಕ್ಷತ್ರಗಳೆಲ್ಲವೂ ಸಂಪೂರ್ಣವಾಗಿ ಮರೆಯಾಗಿ ಹೋಗಿವೆ. ಒಂದರ ಮೇಲೊಂದು ಮೋಡಗಳು ಬಂದು ಕವಿದುಕೊಳ್ಳುತ್ತಿವೆ. ಇದು ಕೇವಲ ಕತ್ತಲೆಯಲ್ಲ, ಇದು ಗರ್ಜಿಸುತ್ತಿರುವ, ಶಬ್ದ ಮಾಡುತ್ತಿರುವ ಜೀವಂತ ಕತ್ತಲೆಯಾಗಿದೆ. ಓ ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ ಎಲ್ಲವನ್ನು ನಾಶ ಮಾಡುವವಳು. ಬಾ ತಾಯೇ ಬಾ, ಭಯಂಕರವಾಗಿ ಶಬ್ದ ಮಾಡುತ್ತಾ ಬೀಸುತ್ತಿರುವ ಈ ಸುಂಟರ ಗಾಳಿಯಲ್ಲಿ ಲಕ್ಷಾಂತರ ಹುಚ್ಚರ ಆತ್ಮಗಳು ಹುಚ್ಚಾಸ್ಪತ್ರೆಯ ಸೆರೆಯಿಂದ ತಪ್ಪಿಸಿಕೊಂಡು ಬಂದಂತೆ ಕಾಣುತ್ತಿವೆ. ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ ಎಲ್ಲವನ್ನು ನಾಶ ಮಾಡುವವಳು. ಬಾ ತಾಯೇ ಬಾ, ಇವು ದಾರಿಯಲ್ಲಿ ಸಿಗುವ ಮರಗಳನ್ನು ಬೇರು ಸಹಿತ ಕಿತ್ತು ಹಾಕುತ್ತಾ ತಮ್ಮ ದಾರಿಯಲ್ಲಿ ಅಡ್ಡ ಬರುವ ಎಲ್ಲವನ್ನೂ ಗುಡಿಸಿಕೊಂಡು ಹೋಗುತ್ತಿವೆ. ಸಮುದ್ರವು ಕೂಡ ಈ ಪ್ರಳಯದ ಯುದ್ಧಕ್ಕೆ ಸೇರಿಕೊಂಡಿದೆ. ಬೆಟ್ಟದಷ್ಟು ಎತ್ತರದ ಅಲೆಗಳು ಸುರುಳಿಸುತ್ತಾ ಮೇಲಕ್ಕೆ ಚಿಮ್ಮಿ ಕಪ್ಪಾದ ಆಕಾಶವನ್ನು ಮುಟ್ಟಲು ಪ್ರಯತ್ನಿಸುತ್ತಿವೆ. ಓ ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ ಎಲ್ಲವನ್ನು ನಾಶ ಮಾಡುವವಳು. ಬಾ ತಾಯೇ ಬಾ, ತಾಯೇ ಬಾ, ತಾಯೇ ಬಾ. ಆ ಭಯಂಕರವಾದ ಮಿಂಚಿನ ಬೆಳಕಿನಲ್ಲಿ ಪ್ರತಿಯೊಂದು ದಿಕ್ಕಿನಲ್ಲೂ ಕಪ್ಪಾದ ಕೊಳಕಾದ ಸಾವಿನ ಸಾವಿರಾರು ಕರಾಳ ನೆರಳುಗಳು ಕಾಣಿಸುತ್ತಿವೆ. ಸಾವು, ನೋವು ಮತ್ತು ರೋಗ ರುಜಿನಗಳನ್ನು ಎಲ್ಲೆಡೆ ಹರಡುತ್ತಾ ಆ ತಾಯಿಯು ಆನಂದದಿಂದ ಹುಚ್ಚು ಹಿಡಿದವಳಂತೆ ಕುಣಿಯುತ್ತಿದ್ದಾಳೆ. ಓ ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ ಎಲ್ಲವನ್ನು ನಾಶ ಮಾಡುವವಳು. ಬಾ ತಾಯೇ ಬಾ, ತಾಯೇ ಬಾ, ತಾಯೇ ಬಾ. ನಿಜ ಹೇಳಬೇಕೆಂದರೆ ಭಯಂಕರ ಎನ್ನುವುದೇ ನಿನ್ನ ಹೆಸರು. ನಿನ್ನ ಉಸಿರಾಟದಲ್ಲೇ ಸಾವು ಅಡಗಿದೆ. ಭೂಮಿಯನ್ನು ನಡುಗಿಸುವ ನಿನ್ನ ಪ್ರತಿಯೊಂದು ಹೆಜ್ಜೆಗೂ ಒಂದೊಂದು ಪ್ರಪಂಚವೇ ಶಾಶ್ವತವಾಗಿ ನಾಶವಾಗುತ್ತದೆ. ಓ ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ ಎಲ್ಲವನ್ನು ನಾಶ ಮಾಡುವವಳು. ಬಾ ತಾಯೇ ಬಾ. ಯಾರು ಕಷ್ಟಗಳನ್ನು ಪ್ರೀತಿಸಲು ಧೈರ್ಯ ಮಾಡುತ್ತಾರೋ, ಯಾರು ಮೃತ್ಯುವಿನ ರೂಪವನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾರೋ, ಯಾರು ಈ ವಿನಾಶದ ನೃತ್ಯದಲ್ಲಿ ಪಾಲ್ಗೊಂಡು ಕುಣಿಯುತ್ತಾರೋ, ಅವರ ಬಳಿಗೆ ಮಾತ್ರ ಸಾಕ್ಷಾತ್ ಜಗನ್ಮಾತೆ ಬರುತ್ತಾಳೆ. ಓ ತಾಯೇ, ನೀನೇ ಕಾಲ ಸ್ವರೂಪಿಣಿ, ನೀನೇ
ಅವಳು ಬಾ ತಾಯೇ ಬಾ